ವಿಶ್ವಗುರು ಕ್ರಾಂತಿಯೋಗಿ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ 891ನೇ ಜಯಂತಿಯ ಅಂಗವಾಗಿ ಬಸವ ಜಯಂತಿ ಮಹಿಳಾ ಘಟಕದ ವತಿಯಿಂದ ಅದ್ದೂರಿ ಮೆರವಣಿಗೆ ನಡೆಸಲಾಯಿತು. ನಗರದ ಎಸ್ವಿಪಿ ವೃತ್ತದಲ್ಲಿ ಮಹಾತ್ಮ ಬಸವೇಶ್ವರರ ಹಾಗೂ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪೂಜೆ ಸಲ್ಲಿಸುವ ಮೂಲಕ ಮೆರವಣಿಗೆ ರಥಕ್ಕೆ ಭಾಗ್ಯಶ್ರೀ ಷಣ್ ಪ್ರಕಾಶ್ ಪಾಟೀಲ್ ಅವರು ಚಾಲನೆ ನೀಡಿದರು. ಎಸ್ವಿಪಿ ವೃತ್ತದಿಂದ ಆರಂಭವಾದ ಮೆರವಣಿಗೆ ಜಗತ್ ವೃತ್ತದ ಬಸವೇಶ್ವರರ ಪುತ್ಥಳಿ ಆವರಣ ತಲುಪಿತು. ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಭಾಗ್ಯಶ್ರೀ ಪಾಟೀಲ್ ಮಾತಾಡೋದು. ಇವತ್ತು ನಾನಿಲ್ಲಿ ಭಾಗವಹಿಸಲಿಕ್ಕೆ ಬಂದಿರೋ ಈವೆಂಟ್ ಅಂದರೆ ಅಂಡರ್ ದ ಬ್ಯಾನರ್ ಆಫ್ ಅಖಿಲ ಭಾರತ ವೀರಶೈವ ಮಹಾ ಸಂಘದ ವತಿಯಿಂದ, ಈ ಮಹಿಳಾ ಘಟಕದ ವತಿಯಿಂದ ಇವರು ಸಾಂಸ್ಕೃತಿಕ ಕಾರ್ಯಕ್ರಮದ ರ್ಯಾಲಿಯನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ನಾವು ನಾಳೆ ಇರುವ ಬಸವ ಜಯಂತಿಯ ವತಿಯಿಂದ ಈ ಕಾರ್ಯಕ್ರಮ ಆರಂಭ ಮಾಡ್ಕೊಳ್ತಾ ಇದ್ದಾರೆ. ನಾವು ಒಂದು ಮಾತು ಹೇಳಲಿಕ್ಕೆ ಏನಂದರೆ, ಬಸವಣ್ಣನವರ ಮುಖ್ಯ ಧ್ಯೇಯ ಅಂದರೆ ಎಲ್ಲರೂ ಒಗ್ಗೂಡಿಕೊಂಡು ಇರಬೇಕು, ಯಾವ ಭೇದ ಭಾವ ಇಲ್ಲದೇ ನಮ್ಮ ಸಮಾಜದಲ್ಲಿ ಒಗ್ಗಟ್ಟಿನಿಂದ ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳಂತೆ ಬದುಕಬೇಕು ಅಂತ ಕಲಿಸಿರೋ ಈ ಒಂದು ತತ್ವದ ವತಿಯಾಗಿಯೇ ನಾನು ಈ ಇದು ಒಂದು ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀನಿ. ಹಾಗಾಗಿ ಇವತ್ತು ಇಲ್ಲಿಗೆ ಇವರೆಲ್ಲ ಕರೆದಿದ್ದು ನನಗೆ ತುಂಬ ಖುಷಿಯಾಗಿದೆ. ಹಾಗೂ ಈ ಕಾರ್ಯಕ್ರಮ ಕೂಡ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಎಷ್ಟು ಹುರುಪಿನಿಂದ ಮಾಡ್ತಾ ಇದ್ದಾರೆ ಅಂದರೆ ಎಲ್ಲರ ಮುಖ ನೀವು ನೋಡ್ಕೋಬೋದು ಎಷ್ಟು ಅರಳಿದೆ ಅಂತ. ನಾನು ಪೂರ್ಣಿಮಾ ನಮೋಶಿ ಅಂತ. ಎಲ್ಲರಿಗೂ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ಬಸವಣ್ಣ ಜಯಂತಿ ಅಂಗವಾಗಿ ಮಹಿಳೆಯರ ರ್ಯಾಲಿ ಮಾಡ್ತಿದ್ದೀವಿ. ಆ ರ್ಯಾಲಿ ಹೆಸರು ನಾವು ಈ ಸತಿ ಸಾಂಸ್ಕೃತಿಕ ರ್ಯಾಲಿ ಅಂತ ಮಾಡಿದ್ದೀವಿ. ಯಾಕಂದರೆ ಬಸವಣ್ಣಂದು ಈ ಸತಿ ನಮ್ಮ ಗೌರ್ಮೆಂಟ್ ಘೋಷಣೆ ಮಾಡೋದು ಸಾಂಸ್ಕೃತಿಕ ನಾಯಕ ಅಂಥೇಳಿ. ಅದ್ರ ಸಲುವಾಗಿ ನಾವು ಸಾಂಸ್ಕೃತಿಕ ರ್ಯಾಲಿಯಲ್ಲಿ ಭಜನೆಯದವರು, ಡೊಳ್ಳಿನವರು, ಮತ್ತು ನಮ್ಮ ನೀವು ಹಿಂದ್ಗಡೆ ನೋಡಿದಿರ್ಬೋದು ರಥದಲ್ಲಿ ನಮ್ಮ ಸಾಂಸ್ಕೃತ ನಾಯಕ ಬಸವಣ್ಣನವರ ಪೋರ್ಟ್ರೇಟು, ಅದಕ್ಕೆ ನಾವು ಡಾಕ್ಟರ್ ಭಾಗ್ಯಶ್ರೀ ಪಾಟೀಲ್ ಅವರಿಗೆ ಚಾಲನೆ ಕೊಡೋಕೆ ಕರೆದಿದ್ವಿ. ಅವ್ರ ಜೊತೆ ಪೂರ್ಣಿಮಾ ನಮೋಶಿ ಮೇಡಮ್ ಕೂಡ ಆಗಮಿಸಿದ್ದಾರೆ ಕಾರ್ಯಕ್ರಮಕ್ಕೆ. ಧನ್ಯವಾದಗಳು. ಪೂರ್ಣಿಮಾ ನಮೋಶಿ ಮಹಿಳಾ ಘಟಕದ ಅಧ್ಯಕ್ಷರಾದ ಡಾಕ್ಟರ್ ನಾಗವೇಣಿ ಪಾಟೀಲ್ ರೇವೂರ್, ಸಂಗೀತಾ ಕೊರಳಿ, ಚಂದನ್ ಬಿರಾದಾರ್, ಮಲ್ಲಮ್ಮ, ಲತಾ ಬೆಲ್ಗುಂದಿ, ಬಸವ ಸಮಿತಿಯ ಮಹಿಳಾ ಘಟಕದ ಸದಸ್ಯರು, ಡೊಳ್ಳು ಕುಣಿತ ಮತ್ತು ಮಹಿಳಾ ಭಜನಾ ಮಂಡಳಿ ಅನೇಕ ಮಹಿಳೆಯರು ಭವ್ಯ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಬ್ಯೂರೋ ರಿಪೋರ್ಟ್, ಇನ್ ಗುಲ್ಬರ್ಗಾ ನ್ಯೂಸ್.